ನಾವು ಕಲಿಯುವ 4ನೇ ತರಗತಿಯ ಪದ್ಯಪಾಠ ಪುಟ್ಟನ ಗಾಳಿಪಟ. ಹಸುರಿನ ಹಳೆಯ ಗಾಳಿಪಟ ಕಾಸಿಗೆ ಕೊಂಡನು ನಮ್ ಪುಟ್ಟ. ನಡೆದನು ಪುಟ್ಟನು ಮನೆಯಾಚೆ ಗೆಳೆಯರ ಬಳೆಗವ ಕರೆಯಲಿಕ್ಕೆ ಬಂದಿಹ ಗೆಳೆಯರ ನೋಡುತ್ತಲಿ ಹಾಡಿದ ಪುಟ್ಟನು ಜಂಬದಲ್ಲಿ ಉದ್ದದ ಬಾಲನ್ ಗೋಚಿದೆ ಗಗನಕ್ಕೆ ತಲುಪುವ ದಾರವಿದೆ. ನನ್ನಲ್ಲಿಹುದು ನಿಮ್ಮಲ್ಲಿಲ್ಲ ಖಂಡಿತ ನಿಮಗೆ ಕೊಡುವುದೇ ಇಲ್ಲ. ಪುಟ್ಟನು ಓಡಿದ ಕಲಿದಾಡಿ ಗೆಳೆಯರು ಬಂದರು ಓಡೋಡಿ ಪಟವದು ಮರಕ್ಕೆ ಸಿಲುಕಿತ್ತು ಪುಟ್ಟಗೆ ಅಳುವು ಬಂದಿತ್ತು. ಪುಟ್ಟನ ಪಟವದು ಹಾಳಾಯ್ತು ಜಂಬದ ಪುಟ್ಟಗೆ ಬೆಚ್ಚಾಯ್ತು. ಗೆಳೆಯರು ಪಟವನು ಬೆಡಿಸಿದರು ಪುಟ್ಟಗೆ ಕೊಟ್ಟು ನಗಿಸಿದರು. ಪುಟ್ಟನ ಜಂಬವು ಕರಗಿತ್ತು ಪಟವದು ಎಲ್ಲರ ಪಾಲಾಯ್ತು. ಪಟ